ಏನು ಮಾಡ್ತಾರೋ ಗೊತ್ತಿಲ್ಲ ಗೈಸ್. ಸಿಕ್ಸ್ ಮೈನಸ್ 5 = 2. ಅದು ನಿಮ್ಮ ಲೈಫ್ ಇನ್ಶೂರೆನ್ಸ್ ಇದೆ ತಾನೆ? ಏನು ಕಾವ್ಯ ದೆವ್ವ ಕೂತಿದ್ಯಾ? ಇಲ್ಲೊಂದು ಸೈಕ್ ಆಗಿದೆ. ಇಲ್ಲಿಂದ ನೀವು ನೋಡ್ಬೋದು ಫುಲ್ ಒಂಥರ ಫಾರೆಸ್ಟ್. ನಿಮ್ಗೆ ಹಿಂಗೆ ಹೋಗೋಣ ರೂಟ್ ಇರುತ್ತೆ, ಬನ್ನಿ ಗೈಸ್. ನಾವು ಡೆಡ್ ಎಂಡಿಗೆ ಬಂದ್ಬಿಟ್ವಿ ಅನ್ಕೊಳ್ತೀವಿ. ರೈಟಲ್ಲೂ ದಾರಿ ಇದೆ, ಲೆಫ್ಟಲ್ಲೂ ದಾರಿ ಇದೆ. ಲೆಫ್ಟ್ ಹೋಯ್ತಾ ಇದೀವಿ. ಏನಾಗುತ್ತೋ ಗೊತ್ತಿಲ್ಲ ಗೈಸ್, ಹೋಯ್ತಾ ಇದೀವಿ ನಾವು. ಬ್ರೋ, ಅಕಸ್ಮಾತ್ ನಮ್ಗೇನೋ ಹೆಚ್ಚು ಕಮ್ಮಿ ಆದ್ರೆ ಈ ವಿಡಿಯೋ ನೋಡ್ಕೊಂಡು ಹುಡ್ಕೊಂಡು ಬಂದ್ಬಿಡಿ. ಹೌದು, ಸರಿನಾ? ಇವ್ನ್ಯಾವನ ಸೆಡೆ ನನ್ ಮಗ. ಅದೇ 6 - 5 = 2. ಅದು ನೀವು ಈ ಕಡೆಯಿಂದ ರಮೇಶ, ಸುರೇಶ, ಮಂಜ, ಕೋಳಿನಾಗ ಅಂತ ಬಂದ್ರು ಬರ್ತದೆ ಹೆಸರು. ಫಸ್ಟ್ ಕಾವ್ಯ ಹೆಸರು ಬರೋದು ಗೈಸ್. ನಾನು ನಿಜವಲ್ಲೂ ತುಂಬ ಕಂಡಮ್ ಮಾಡಿದೆ ಸ್ಟಾರ್ಟಿಂಗು, ಏನು ಅಷ್ಟೊಂದು ಫಾರೆಸ್ಟ್ ಥರ ಇಲ್ವಲ್ಲ ಅಂತ. ಬಟ್ ನಿಮ್ಗೊಂದು ರೇಂಜಿಗೆ ಫಾರೆಸ್ಟ್ ವೈಬ್ಸ್ ಕೊಡ್ತಾ ಇದೆ. ಅಲ್ಲ, ಒಂದೆರಡು ಹುಲಿ, ಜಿಂಕೆ, ಫಾರೆಸ್ಟ್ ಥರನೇ ಇದೆ ನೋಡ್ಬೋದು. ಜೀವನ ಪಾವನ ಆಗೋಯ್ತದೆ. ಜೀವನ ಪಾವನ ಅಲ್ಲ, ಜೀವನ ಮೋಕ್ಷ ಆಗೋಯ್ತದೆ ನಿಮ್ದು. ನೋಡಿ, ಇಲ್ಲೊಂದು ಸೀಟ್ ಇದೆ, ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಬೇಕಾದ್ರೆ ನೀವು ಇಲ್ಲೂ ಬಂದು ಕುತ್ಕೋಬೋದು ಸುಸ್ತಾದ್ರೆ. ನೋಡಿ ಗೈಸ್, ಇವಾಗ ಸಾಹಸ ಮಾಡಕ್ ಹೋಯ್ತವ್ರೆ ನಮ್ಮ ಬ್ರೋ ಅವರು. ನಿಮ್ಮ ಲೈಫ್ ಇನ್ಶೂರೆನ್ಸ್ ಇದೆ ತಾನೆ? ಅಯ್ಯೋ, ಸುಮ್ಮನೆ ಕೇಳಿದೆ. ಹೋಗಿ ಹೋಗಿ ನೋಡ್ಬೋದು. ಫುಲ್ ಟ್ರೆಕ್ಕಿಂಗ್ ಮಾಡಕ್ ಹೋಯ್ತವ್ರೆ. ಯಾರ ರೇಂಜಿಗೆ ಸಾಹಸ ಮಾಡಕ್ ಹೋಯ್ತವ್ರೆ. ಓ ಸೈಕ ಪೊದೆಲ್ ಹೊಡೋಯ್ತಾ ಇದ್ದೀರಾ? ಕಾಣ್ತಲ್ಲ. ಓ ಚಿಂದಿ. ಓಕೆ ಗೈಸ್, ಇವಾಗ ನಾವು ಹೋಯ್ತೀವಿ, ಬನ್ನಿ ಹೋಗೋಣ. ಬಂಡೆಕಲ್ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ದಾರಿ ಮಾಡಿದ್ದಾರೆ. ಓಹ್, ಬಂದ್ಬಿಟ್ವಿ. ನೆಕ್ಸ್ಟ್ ಬ್ರೋ, ನಿಮ್ಮ ಮೊಬೈಲ್ ಇಟ್ಕೊಳ್ಳಿ. ಒಮ್ಮೆ ಇಟ್ಕೊಳಮ್ಮ ಯಾರ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆ. ಗರ್ಲ್ ಪವರ್ ಒಳ್ಳೇದು ಬ್ರೋ. ಅಲ್ಲಿ ಜೇನ್ ಇರಬಾರ್ದು ಅಷ್ಟೇ. ಹಂಗೆಲ್ಲ ಸಾಕ್ತಾರೆ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ. ಆ ಕಡೆ ರಿಯಲ್ ಫಾರೆಸ್ಟ್ ನೀಲಗಿರಿ ಫಾರೆಸ್ಟ್. ಅದೇನೇ ಫಾರೆಸ್ಟು, ಅದು ರಿಸರ್ವ್ ಫಾರೆಸ್ಟು. ಯಾರನ್ನೂ ಬಿಡಲ್ಲ. ಅಂದರೆ ಏನು ಗೊತ್ತಾ, ನೀವು ರಿಯಲ್ ಫಾರೆಸ್ಟ್ಗೆ ಹೋದಾಗ ಈ ಥರ ಬಿಲ್ಡಿಂಗ್ಸ್ ಎಲ್ಲ ಕಾಣಲ್ಲ. ಮ್ಯಾನ್ ವರ್ಸಸ್ ವೈಲ್ಡ್ ಸೀಸನ್ 15 ಮಾಡೋಣ ನಾವೇ. ಒಗ್ರಾಗಿದೆ, ಆದ್ರೂ ಪರವಾಗಿಲ್ಲ, ತಿನ್ಬೋದು. ಪೆರೋಕಾರ್ಪಸ್ ಸ್ಯಾಂಟೆಲಿನಿಯಸ್. ರಕ್ತ ಚಂದನ ಅಂದರೆ ಇದು ಚಂದನ ಟ್ರೀನಾ? ಗೊತ್ತಿಲ್ಲ. ಮೌಂಟ್ ಎವರೆಸ್ಟ್ ಪೀಕ್ ಅದಷ್ಟು ಖುಷಿ ಆಯ್ತದೆ. ಎಷ್ಟು ಸುಸ್ತಾಗಿದೆ ಗೊತ್ತಾ ನಮಗೆ, ಹೇಳಕ್ಕಾಗಲ್ಲ. ತುರ್ಕೆ ಫಾರೆಸ್ಟ್, ತುರಳಿ ಫಾರೆಸ್ಟ್ ಬಂದ್ಬಿಟ್ಟು ನೋಡಿ ಗೈಸ್, ಇಷ್ಟೊತ್ತು ಫಾರೆಸ್ಟ್ ಫೀಲ್ ಕೊಡ್ತೀವಿ, ವಾಪಸ್ ಟ್ರೀ ಪಾರ್ಕ್ ಅಂತ ಫೀಲ್ ಕೊಡ್ತೀವಿ ನಿಮಗೆ. ಬ್ರೋ, ನಾವು ವಿವೇಕಾನಂದ ಪಾರ್ಕ್ ಅಂತೂ ಬೆಸ್ಟ್ ಅಂದರು. ಅಲ್ಲಿರೋ ರೆಫರೆನ್ಸ್ ಆಗೋಯ್ತು. ಅಣ್ಣ ಡಾರ್ಲಿಂಗ್ ಎತ್ತು ಬಿಡ್ತೀನಿ ಅವನ್ನ. ಬ್ರೋ, ಯಾವನೋ ಇಲ್ಲಿ ಎಲ್ಲ ಆಸೋ ನಂಗಂದ್ರೆ ಲೆಕ್ಕ ಹಾಕೊಳ್ಳಿ ಏನು ನಡೆದಿರತ್ತಿಲ್ಲ ಅಂತ. ನೋಡಿ ಗೈಸ್, ಇದೆ ವ್ಯೂ ಪಾಯಿಂಟು. ಬಟ್ ವ್ಯೂ ಪಾಯಿಂಟ್ನಿಂದ ಬರೀ ಬಿಲ್ಡಿಂಗ್ಸೇ ಕಾಣೋದು. ನೋಡಿ, ಅದಕ್ಕೆ ನಾವು ಹೇಳೋದು, ಈ ಕಾಲದಲ್ಲಿ ಮರ ಕಡಿದು ಸಿಟಿ ಮಾಡ್ಬಿಟ್ಟವ್ರೆಲ್ಲ. ನಾವು ಹೇಳೋದೇನಂದರೆ, ಆದಷ್ಟು ಮರ ಬೆಳೆಸಿ, ಹಸಿರು ಉಳಿಸಿ, ಹಸಿರು ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರಿ ಬಿಡಿ, ನಮ್ಗೆ ಇದು ಬರಲ್ಲ. ಏನು ಹೇಳಿ ಫಿಲಾಸಫಿ. ಫೈನಲಿ ಇವಾಗ ನಿಮಗೆ ನಾವು ಟ್ರೆಕ್ ಪಾಯಿಂಟ್ ಆಫ್ ವ್ಯೂ ಅಂತಾರೆ ಅದಕ್ಕೆ. ಬಟ್ ಏನಂತಾರೆ ಅದಕ್ಕೆ? ಪಾಯಿಂಟ್ ಆಫ್ ವ್ಯೂನಾ?
ಆ ವ್ಯೂ ಪಾಯಿಂಟ್ ತೋರ್ಸಕ್ಕೆ ಹೋಯ್ತಿದ್ದೀನಿ ಗೈಸ್ ನಿಮಗೆ. ಸೈಕ್ ವ್ಯೂ ಪಾಯಿಂಟ್ ಇಲ್ಲಿಂದ ನೋಡಿ. ಗೈಸ್ ಇಬ್ರು ಟ್ರೆಕ್ಕಿಂಗ್ ಪೋಟಲ್ಲಿ ಸಿಗಾಕೊಂಡ್ಬಿಟ್ರು. ಜೋಶಲ್ಲಿ ಮೇಲೆ ಹತ್ಬಿಟ್ರು, ಬಟ್ ಇಳಿಯೋಕ್ಕಾಯ್ತಲ್ಲ ಕೆಳಗಡೆ. ಗೈಸ್ ಹೆಲ್ಪ್ ಮಾಡಿ, ಪ್ಲೀಸ್ ಹೆಲ್ಪ್ ಮಾಡಿ. ಹೆಲ್ಪ್ ಲೈನ್ ನಂಬರ್ ಕಾಲ್ ಮಾಡಿ. ಅಯ್ಯೋ ನಾವೇನೋ ಹೇಳಿದ್ವಿ ಜೋಶಲ್ಲಿ. ಇಲ್ಲಿಂದ ಇಲ್ಲಿ ಬರೋಕ್ಕೆ ಎದುರ್ಕೋತಾವ್ರೆ. ಇಲ್ಲಿಂದ ಇಲ್ಲಿ ಬರ್ಬೋದಪ್ಪ. ನಾನು ಎಗ್ರಿಲ್ವಾ ಅಂತ ಹಂಗೆ ಎಗ್ರಿಕೊಂಡ್ ಬರ್ಬೇಕು. ಧನುಷ್ ಓ ಕಾಲ ಕಳಿಸ್ಬಿಟ್ಟ. ಅಯ್ಯೋ ಇಳಿಮಾ ಮಧುಮಾ ಇಳಿಯಮ್ಮ ಹುಷಾರಾಗಿ. ಬಿದ್ದಿದ್ದೋಯ್ತ್ಯಾ? ಭಯ ಆಗುತ್ತೆ ನಂಗೆ ಬಿದ್ದೋಗ್ತೀನೋ ಅಂತ. ಇಷ್ಟ ಆಗಿದ್ರೆ ಬೇಗ ಸಬ್ಸ್ಕ್ರೈಬ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವಂಥ ಫ್ಯೂಚರ್ ಕಂಟೆಂಟ್ ನೀವು ನೋಡೋಕ್ಕಾಗಲ್ಲ. ಸೊ ಗೈಸ್ ಇನ್ನೇನು ಹೊರಡ್ತಾ ಇದ್ವಿ ನಾವು. ಅಲ್ಲೇ ನಾವು ಏನಂತಾರೆ ವ್ಯೂ ಪಾಯಿಂಟ್ಗೆಲ್ಲ ಹೋದ್ವಿ, ತುಂಬ ಮಜಾ ಬಂತು. ಅಲ್ಲಿ ಎಷ್ಟೊಂದು ಫನ್ನೆಲ್ಲ ಮಾಡಿದ್ವಿ. ಸೊ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬರ್ಬೋದು ಗೈಸ್, ತುಂಬ ಚೆನ್ನಾಗಿದೆ. ತುಂಬ ನಿಮಗೆ ಎಕ್ಸಾಸ್ಟ್ ಆಗೋ ಥರ ಏನಿಲ್ಲ. ಟ್ರೆಕ್ ಪಾಯಿಂಟು ನಿಮಗೊಂದು ಏನಂತಾರೆ, ನೀವು ತುಂಬ ವಯಸ್ಸಾದವರೆಲ್ಲ ಇದ್ದರೆ ಅವ್ರು ಕೂಡ ಬರ್ಬೋದು, ನೀವು ಫ್ರೆಂಡ್ ಜೊತೆನೂ ಬರ್ಬೋದು. ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಆದಷ್ಟು ಬೇಗ ಬರೋಕ್ಕೆ ಟ್ರೈ ಮಾಡಿ, ಸೊ ದಟ್ ನಿಮಗೆ ವ್ಯೂ ಪಾಯಿಂಟ್ ಮಜಾ ಸಿಗುತ್ತೆ. ಇನ್ನು ಫಾಗ್ ಆಗಿರುತ್ತೆ. ಬೇರೆ ಏನಿಲ್ಲ ಗೈಸ್, ಇವಾಗ ಇನ್ನೇನು ನಾಷ್ಟ ಮಾಡೋಕ್ಕೆ ಹೋಗಬೇಕು. ಸೊ ಸಿಗೋಣ.